नमस्कार केटीवि न्यूज के स्वागत नानु रूपिणी नाग केल दिन हिंदे नगर होरवलयदल्लिरुव बोचग बड़ी महेश एंबातन कोलियागिद्दु ग्रामीण पोलिस ठानियल्लि प्रकरण दाखलागित्तु इदीग ग्रामीण ठानिय पोलिसरु ऐवरन्न बंधिसिद्दारे इन्नु कोले नडेसलु बळसिद्द आटो मारकास्त्रगळन्नु जप्ति माडिद्दारे कोळिमुलु मोहम्मद चांद निजाम बारिया आसिफ सलीम किरण एंबुवरे बंधित आरोपिगळागिद्दु अवरन्न बंधिसलागिदे सिद्राम केटीवि न्यूज कलबुर्गि हासन जिले में सरल सज्जन व्यक्ति हेसरा वकील माजी शासक एस एम आनंद्रवर हृदयाघात मृतपट कारण इंदु हासन जिला न्यायालय नूरारू वकील पदाधिकारी श्रद्धांजलि कार्यक्रम हमको हासन माजी जिला वकील संघ अध्यक्ष कांग्रेस मुखंड देवराजेगौड़ हिरीय वकील जवरेगौड़ एस एम आनंद्रवर वर्णी पद वकील आनंद एंदरे हासन जिले के यारिगू गोत्तिल्ल एन्नुव हागिल्ल अष्टु हेसरु माडिदु यारु बरलु केट्टवरु एनिसिकोळ्ळदे कष्टविंदु बंदवरिगे हण केळदे अवर कष्टगळिगे भागियागुत्तिद्रु एंदु अभिप्राय व्यक्तपडिसिदरु ई कार्यक्रमक्के हिरिय वकीलरद जवरेगौड जिल्ला अध्यक्षरद शेखर हागू हलवारु गण्यरु नूरारु जन वकीलरु भागियागिदरु प्रसन्न कुमार अंकिहळ्ळि केटीवि न्यूज हासन केजीएफ तालूकिन बेतमंगलदिंद अंकतटहळ्ळि ग्रामक्के होगुव दारियल्लि नूतन चरंडी कामगारी प्रारंभमाडि सुमारु 20 दिन कळेदरु कामगारी माडुवुदक्के तंदिरुव जेल्लि मत्तु एम्सांड मण्णन्न रस्तेय मेले हाकिद्दारे ई बग्गे ग्राम पंचायति अधिकारिगळु निर्लक्ष्य तोरुत्तिद्दारे एंदु आरोपगळु केळिबरुत्तिदे ई रस्तेय मेले प्रतिनित्य अनेक सवाररु जारिबिद्दु कैकालुगळिगे गायगळन्नु माडिकोंडिद्दारे इष्टेल्ल समस्येगळु बेतमंगलदल्लि ग्राम पंचायती अभिवृद्धि अधिकारी भास्कर मात्र ननगू समस्यगू यावदे संबंधविल्लद रीतियल्ली इद्दारे इन्नु मुंदेयादरू ई कुरितु क्रम कैगोळ्ळुत्तारा काद नोडबेकिदे सरेशियम केटीवि न्यूज केजीएफ राज्य मट्टद उपतहसीलदार वृंदद नौकररिगे तहसीलदार ग्रेड 2 वृंदक्के कल्याण कर्नाटक 371 जैन मीसलातिय अन्वय बढ़ति नीडुव संबंध सरकार ज्येष्ठता पट्टियोंदन्नु तयारिसिदे आदरे सदरी पट्टियल्लिरुव नौकररिगिंत बहळष्टु जन बढ़तिगे अर्ह हागू हिरिय अधिकारिगळागिद्दु सदरी पट्टियन्नु रद्दुगोळिसलु कोरि कल्याण कर्नाटक भागद शिरस्तेदार अधिकारिगळु मनवि सल्लिसिद्दारे हागागि सदरी ज्येष्ठता पट्टियन्नु परिशीलिसि नियमद अनुसार अर्ह नौकररिगे मुंबडति नीडलु अगत्य क्रम कैगोळ्ळुवंते माजी सचिवराद शासकराद हागू केपिसिसि वक्ताररद प्रियांक खर्गे अवरु सरकारद मुख्य कार्यदर्शि अवरिगे पत्र बरेदु ओत्तायिसिद्दारे प्रवाह इलिमुखवागुत्तिदंते अथणि शासक महेश कुमटळ्ळि प्रवाहदल्लि जलावृतवाद हलवु ग्रामगळिगे भेटि नीडि परिशीलने नडेसिदरु तालूकु आडळित अधिकारिगळोंदिगे बेळगावि जिल्लेय अथणि तालूकिन नदि इंगळगाव काळजि केंद्रक्के भेटि नीडिद संदर्भदल्लि संत्रस्तरिगे शाश्वत परिहार कल्पिसुवंते शासकरन्न ओत्तायिसिदरु इदे संदर्भदल्लि शासक महेश कुमटळ्ळि मातनाडि ईगागले सवदि जनवाड नंदीश्वर ग्राम सेरिदंते हलवु ग्रामगळिगे
ಗ್ರಾಮಗಳಿಗೆ ಜೀರೋ ಪಾಯಿಂಟ್ನಲ್ಲಿ ಪುನರ್ವಸತಿ ಕೇಂದ್ರ ಸ್ಥಾಪಿಸಲಾಗಿದ್ದು ಅಲ್ಲಿ ಸಂಪೂರ್ಣ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು ಎಂದು ಹೇಳಿದರು. ಕೆಟಿವಿ ನ್ಯೂಸ್ ಅಥಣಿ. ಈ ಅತಿವೃಷ್ಟಿಯಿಂದ ಏನು ಬಾಧಿತವಾದಂಥ ನಮ್ಮ ಕೃಷ್ಣಾ ನದಿ ದಂಡೆಯಲ್ಲಿ ವಿಶೇಷವಾಗಿ ಅಥಣಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಗ್ರಾಮಗಳಿಗೆ ಇವ ಈ ಸೇಗುಣ್ಸ ಆಯಿತು, ಕವಟಗೊಪ್ಪ ಆಯಿತು, ಸಂಕವೆಟ್ಟಿ ಇವತ್ತು ಬಂದಿದ್ದೀವಿ ಇಲ್ಲಿ ದರ್ಬವಿಗೆ. ನಮ್ಮ ಭಾಗದಲ್ಲಿ ಎರಡು ಸಮಸ್ಯೆಗಳದಾವೆ. ಒಂದು, ಈಗಾಗಲೇ ಜನವಾಡು, ಮೈಸೂರು, ನಂದೇಶ್ವರು, ಸೌದಿ ದರ್ಗಾ, ಸೌದಿ ಇಂಥವಕ್ಕಲೇ ಜೀವ ಪಾಯಿಂಟ್ನಲ್ಲಿ ಆರ್ ಸಿ ಸೆಂಟರನ್ನು ಕೊಟ್ಟಿದ್ದಾರೆ. ಅಲ್ಲೇ ಮೂಲಭೂತ ಸೌಲಭ್ಯಗಳನ್ನು ಮಾಡಿಕೊಂಡು ಆಮೇಲೆ ಅಲ್ಲಿ ಇದ್ದವರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಆಗಬೇಕು. ಈ ಭಾಗದಲ್ಲಿ ದರ್ಬ ಹಿಡ್ಕೊಂಡು ಕೌಟಗಪ್ಪು, ಶೇಗುಣಸಿ ಸುಮಾರು 8-9 ಗ್ರಾಮಗಳು ನಮ್ಮಲ್ಲಿ ಶಿಫ್ಟಿಂಗ್ ಆಗಬೇಕು. ಆರ್ ಸಿ ಸೆಂಟರ್ ಜಾಗನ ಫಿಕ್ಸ್ ಮಾಡಬೇಕಾಗಿದೆ. ಈಗಾಗಲೇ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸಿದ ಮಂಗಗಳ ಮಾರಣ ಹೋಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು 5 ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅರಸೀಕೆರೆ ತಾಲೂಕು ಬಾಣವಾರದ ವಾಸಿಗಳಾದ ಕೋತಿಗಳನ್ನು ಸೆರೆ ಹಿಡಿಯುತ್ತಿದ್ದ ದಂಪತಿಗಳಾದ ಯಶೋಧ ಹಾಗೂ ರಾಮು ಮತ್ತು ಹಾಸನ ತಾಲೂಕು ಉಗನಿ ಗ್ರಾಮದ ಪ್ರಸನ್ನ, ರುದ್ರೇಗೌಡ, ಚಾಲಕ ಮಂಜು ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಹಾಸನ ತಾಲೂಕು ಹೊಗಲೆ ಗ್ರಾಮದ ಜಮೀನಿನ ಸುತ್ತಮುತ್ತ ಕೋತಿಗಳ ಹಾವಳಿ ಹೆಚ್ಚಾಗಿದ್ದು ಪ್ರತಿನಿತ್ಯ ಜಮೀನಿನ ಬೆಳೆಗಳನ್ನ ನಾಶಪಡಿಸುತ್ತಿದ್ವು. ಆದ್ರಿಂದ ಜಮೀನಿನ ಮಾಲೀಕರು ಕೋತಿಗಳನ್ನ ಸೆರೆ ಹಿಡಿಯಬೇಕು ಎಂದು ತೀರ್ಮಾನ ತೆಗೆದುಕೊಂಡರು. ಹಾಗೂ ಕೋತಿಗಳನ್ನ ಹಿಡಿಯುವ ತಂಡಕ್ಕೆ 40,000 ರೂಪಾಯಿಗಳ ಹಣವನ್ನ ನೀಡಿ ಒಪ್ಪಿಸಿದ್ದಾರೆ. ಅಂತೆಯೇ ಆ ಕೋತಿಯನ್ನ ಹಿಡಿಯುವ ತಂಡವು ಹಾಸನ ತಾಲೂಕು ಮುಖನೆ ಗ್ರಾಮಕ್ಕೆ ಆಗಮಿಸಿ ಕೋತಿಗಳನ್ನ ಹಿಡಿಯುವ ಕಾರ್ಯಾಚರಣೆ ನಡೆಸಿದ್ದಾರೆ. ಆ ತಂಡವು ಕೋತಿಗಳಿಗೆ ಆಹಾರ ನೀಡಿ ಅವುಗಳನ್ನ ಹಿಡಿದು ಸಾಯಿಸಿದ್ದಾರೆ ಎಂದು ದಂಪತಿ ಮತ್ತು ರಾಮು ತಿಳಿಸಿದ್ದಾರೆ. ಹೈಕೋರ್ಟ್ಗೆ ವರದಿ ನೀಡಬೇಕಿದ್ದ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ನಡೆಸಿದ್ದಾರೆ ಮತ್ತು ಆರೋಪಿಗಳನ್ನ ವಶಕ್ಕೆ ಪಡೆದು ಎಲ್ಲರನ್ನ ಬಂಧಿಸಿದ್ದಾರೆ. ಪ್ರಸನ್ನ ಕುಮಾರ್ ಅಂಕಿ ಹೇಳಿ, ಕೆಟಿವಿ ನ್ಯೂಸ್, ಹಾಸನ. ಇಂದು ಬೇಲೂರು ತಾಲೂಕಿನಲ್ಲಿ ಕೊರೋನಾದಂತಹ ಸಂಕಷ್ಟ ಸಮಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜನರ ಆರ್ಥಿಕ ಪರಿಸ್ಥಿತಿಯನ್ನು ಲೆಕ್ಕಿಸದೆ ಅಗತ್ಯ ವಸ್ತುಗಳ ಬೆಲೆಯನ್ನು ಗಣನೀಯವಾಗಿ ಹೆಚ್ಚಿಸುತ್ತಾ ಬಂದಿದ್ದು ರಾಷ್ಟ್ರದ ಜನರನ್ನು ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ದೂಡುತ್ತಿರುವ ನೀತಿಯನ್ನು ಖಂಡಿಸಿ ಇಂದು ಬೇಲೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ಹಾಗೂ ಸೈಕಲ್ ಜಾಥಾವನ್ನು ನಡೆಸಲಾಯಿತು. ತಹಸೀಲ್ದಾರ್ ಅವರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಮಾನ್ಯ ರಾಷ್ಟ್ರಪತಿಗಳು ಕೂಡಲೇ ಸರ್ಕಾರವನ್ನ ವಜಾಗೊಳಿಸುವಂತೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಾಜರಿದ್ದ ರಾಜ್ಯ ಕಿಸಾನ್ ಖೇತ್ನ ಮಾಜಿ ಸಂಚಾಲಕರಾದ ಎಚ್ಡಿ ತುಳಸಿದಾಸ್ ಮಾತನಾಡಿ, ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಸರ್ಕಾರಗಳು ದೇಶದ ಜನರ ಹಿತ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದ್ದು ಬೆಲೆ ಏರಿಕೆ ಕಾರಣದಿಂದ ತುತ್ತು ಅನ್ನಕ್ಕೂ ಪರದಾಡುವಂತಹ ಪರಿಸ್ಥಿತಿಯನ್ನ ತಂದೊಡ್ಡಿದೆ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಜಾವಗಲ್ ಮಂಜುನಾಥ್, ಎಚ್ಕೆ ಮಹೇಶ್ ಬಾಗೂರು ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೃಷ್ಣೇಗೌಡ ಹಾಜರಿದ್ದರು. ಪ್ರಸನ್ನ ಕುಮಾರ್ ಅಂಕಿಹಳ್ಳಿ, ಕೆಟಿವಿ ನ್ಯೂಸ್, ಹಾಸನ. ಇದಿಷ್ಟು ಹೊತ್ತಿನ ಸುದ್ದಿಗಳು. ನೋಡ್ತಾರೆ ಕೆಟಿವಿ ನ್ಯೂಸ್.